ಪ್ರಜಾಪ್ರಭುತ್ವದಲ್ಲಿ ಜನ ಏನ್ ತೀರ್ಪು ಕೊಟ್ಟಿರ್ತಾರೆ ಆ ತೀರ್ಪಿನಂತೆ ನಡ್ಕಬೇಕು ಪ್ರತಿಯೊಬ್ಬರು ಕೂಡ. ನೀವೇನ್ ತೀರ್ಪು ಕೊಡ್ತೀರಿ, ನೀವೇನ್ ತೀರ್ಮಾನ ಮಾಡ್ತೀರಿ ಚುನಾವಣೆಯಲ್ಲಿ, ಅದ್ರ ಪ್ರಕಾರ ನಡ್ಕಬೇಕು. ನಿಮಗೆ ಮೆಜಾರಿಟಿ ಕೊಟ್ಟಿಲ್ಲ, ನಾವು ಕಾಂಗ್ರೆಸ್ನವ್ರು ಸೇರಿ ಸರ್ಕಾರ ಮಾಡಿದೀವಿ, ಅಥವಾ ನೀವು ಬೇರೆ ಯಾರು ಸೇರ್ಕ ಸರ್ಕಾರ ಮಾಡಿದ್ರೆ ನಾವು ಬಾಯಿ ಮುಚ್ಕೊಂಡಿರ್ತಿದ್ದ ನಾವು. ಈಗ ನಾವು ಸರ್ಕಾರ ಮಾಡಿದೀವಿ, ನೀವು ಬಾಯಿ ಮುಚ್ಕೊಂಡಿರಿ. ದಿನನಿತ್ಯ ಸರ್ಕಾರ ಬೀಳಿಸ್ತೀನಿ, ಸರ್ಕಾರ ಬೀಳಿಸ್ತೀನಿ, ಸರ್ಕಾರ ಇಪ್ಪತ್ಮೂರು ಆದ್ಮೇಲೆ ಬೀಳಿಸ್ತೀನಿ. ಒಂದೊಂದು ಒಂದು 12 ಸಾರಿ 10 ಸಾರಿ ಕೊಟ್ಟಾಯ್ತು, ಈಗ ಬೀಳಿಸ್ತೀನಿ, ನಾಳೆ ಬೀಳಿಸ್ತೀನಿ. ಎಲ್ಲ ಎಂತ ಮಾನಗೆಟ್ಟವ್ರು ಮಾಡೋ ಕೆಲಸ ಇದು, ಲಜ್ಜಿಗೆಟ್ಟವ್ರು ಮಾಡೋ ಕೆಲಸ. ಈ ಯಡಿಯೂರಪ್ಪನವರಿಗೆ ಬಿಜೆಪಿ ಅವರಿಗೆ ಮೂರ್ಖಾಸು ಮರ್ಯಾದೆ ಇಲ್ಲ ನೋಡ್ರಿ. ನಾನು ಪ್ರಚಾರಕ್ಕೋಸ್ಕರ ಹೇಳ್ತಾ ಇಲ್ಲ, ಅದ್ರ ಬದಲು ನೀವೇನ್ ಮಾಡಿದೀರಿ ಹೇಳಿ ಜನರಿಗೆ. ನಿಮ್ ನರೇಂದ್ರ ಮೋದಿ ಅವರು ಏನ್ ಮಾಡಿದ್ದಾರೆ ಹೇಳಿ ನೋಡೋಣ ಜನರಿಗೆ. ಈಗ ನಾನು ಹೇಳ್ತೀನಿ, ನಾನು ಬಡವರಿಗೆ ಫ್ರೀಯಾಗಿ ಅಕ್ಕಿ ಕೊಟ್ಟೆ, ಮಕ್ಕಳಿಗೆ ಹಾಲು ಕೊಟ್ಟೆ, ಮೈತ್ರಿ ಮನಸ್ವಿನಿ ಕಾರ್ಯಕ್ರಮ ಮಾಡಿದೆ, ಫ್ರೀ ಶೂ ಕೊಟ್ಟೆ, ಫ್ರೀ ಸಾಕ್ಸ್ ಕೊಟ್ಟೆ, ಫ್ರೀ ಕೃಷಿ ಭಾಗ್ಯ ಮಾಡಿಕೊಟ್ಟೆ, ಸಾಲ ಮನ್ನಾ ಮಾಡಿದೆ, ವಿದ್ಯಾಸಿರಿ ಮಾಡಿದೆ, ಇಂದಿರಾ ಕ್ಯಾಂಟೀನ್ ಮಾಡಿದೆ, ಮಾತೃಪೂರ್ಣ ಕಾರ್ಯಕ್ರಮ ಮಾಡಿದೆ. 2 ಲಕ್ಷ ಕೃಷಿ ಹೊಂಡಗಳನ್ನ ತೋಡಿಸ್ತೆ. ಎಷ್ಟು? 2 ಲಕ್ಷ ಕೃಷಿ ಹೊಂಡಗಳನ್ನ ತೋಡಿಸ್ತೆ. ನಮ್ಮ ಅವಧಿನಲ್ಲಿ 2 ಲಕ್ಷ ಕೃಷಿ ಹೊಂಡಗಳು ಈಗಲೂ ನಡೀತಾ ಇದೆ ಕಾರ್ಯಕ್ರಮ. ಕುಂದಗೋಳದಲ್ಲೂ ಕೂಡ 2000 3000 ಆಗಿರ್ಬೇಕು. ಎಸ್ ಸಿ ಎಸ್ ಟಿ ಇವತ್ತು ಇಲ್ಲಿ ನೋಡಪ್ಪ ನೀ ಇದೆಯಾ, ಎಸ್ ಸಿ ಎಸ್ ಟಿ ಬ್ಯಾಕ್ವರ್ಡ್ ಕ್ಲಾಸ್ ಮೈನಾರಿಟೀಸ್ ಇವ್ರ ಸಾಲ ಎಲ್ಲನೂ ಮನ್ನಾ ಮಾಡಿಬಿಟ್ಟೈತಿ. ದೇವರಾಜ ಅಭಿವೃದ್ಧಿ ನಗರದಲ್ಲಿ ಮಾಡಿದಂತ ಸಾಲ, ವಾಲ್ಮೀಕಿ ಅಭಿವೃದ್ಧಿ ನಗರ ಮಾಡಿದಂತ ಸಾಲ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಮಾಡಿದಂತ ಸಾಲ, ಅಲ್ಪಸಂಖ್ಯಾತರು ಮಾಡಿದಂತ ಸಾಲ ಎಲ್ಲನೂ ಅದು ಅಧಿಕಾರಕ್ಕೆ ಬಂದ 1/2 ಗಂಟೆನಲ್ಲಿ ಮನ್ನಾ ಮಾಡಿಬಿಟ್ಟೆ. ಇಂಥದ್ದು ಒಂದು ಮಾಡಿದೀವಿ ಅಂತ ಹೇಳಿ ನೋಡೋಣ. ಹೇಳಪ್ಪ ಒಂದೇ ಒಂದು ಆಶ್ರಯ ಮನೆಗಳು ಕೊಡಬೇಕಾಗಿದ್ದಂತ ಸಾಲ ಎಲ್ಲನೂ ಮನ್ನಾ ಮಾಡಿಬಿಟ್ಟೆ. ಭಾಗ್ಯಜ್ಯೋತಿ ಬಡವರು ಕೊಡಬೇಕಾಗಿದ್ದಂತ ಬಾಕಿ ಎಲ್ಲನೂ ಮನ್ನಾ ಮಾಡಿಬಿಟ್ಟೆ. ರೈತರ ಸಾಲ ಮನ್ನಾ ಮಾಡಿದೆ. ನೀ ಏನ್ ಮಾಡಿದ್ಯಾ ಯಡಿಯೂರಪ್ಪ? ಇದೆಲ್ಲ ಚರ್ಚೆ ಮಾಡ್ಬೇಕು ಹಳ್ಳಿನಲ್ಲಿ. ನೀವು ಏನ್ ಮಾಡಿದ್ದಾರೆ? ನಾನು 4 ಕೋಟಿ 20 ಲಕ್ಷ ಜನರಿಗೆ ಯಾರು ಹಸಿದು ಮಲಗಬಾರ್ದು, 2 ಹೊತ್ತು ಊಟ ಮಾಡಲೇಬೇಕು ಅಂತೇಳಿ ತಲಾ 7 ಕೆಜಿ ಅಕ್ಕಿಯನ್ನು ಫ್ರೀ ಹಾಕೊಟ್ಟೆ. ಕೊಟ್ಟನೋ ಇಲ್ಲ? ಅಕ್ಕಿ ತಗೊಳ್ಳೋರ ಕೈ ಎತ್ತಿ ನೋಡೋಣ. ಈಗ ನೋಡಿ ಎಲ್ಲರೂ ಇದ್ದಾರೆ. ಹೊರಟ್ಟಿ ಸಾಕ್ಷಿ ಅವಳ ಕೈ ಎತ್ತದೆಲ್ಲ ಗೊತ್ತಾಯ್ತಲ್ಲ. ಈಗ ಅಕ್ಕಿ ಅಂದ್ರೆ ಈ ಅಕ್ಕಿ, ಈ ಅಕ್ಕಿ ಬೇರೆ, ನಮ್ಮ ಅಕ್ಕಿ ಊಟ ಮಾಡೋ ಅಕ್ಕಿ. ನೋಡಿ ಎಷ್ಟು ಜನಕ್ಕೆ ಕೊಟ್ಟಿದೀವಿ ನಾವು ಬಡವರಿಗೆ. ಎಸ್ ಟಿ ಎಸ್ ಟಿ ಜನರಿಗೆ ಕಾಂಟ್ರಾಕ್ಟ್ ಮಾಡ್ಲಿಕ್ಕೆ ಇಡೀ ದೇಶದಲ್ಲಿ ಯಾರೂ ಮಾಡಿಲ್ಲ. 1 ಕೋಟಿವರೆಗೆ ಮೀಸಲಾತಿಯನ್ನು ತಂದದ್ದು ನಮ್ಮ ಸರ್ಕಾರ ಅಂತಕ್ಕಂಥದ್ದನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಹೌದಾ ಇಲ್ಲೇನಪ್ಪ? ನೀನ್ ಕಂಟ್ರಾಕ್ಟರ್ ಅಲ್ಲ ಇಲ್ವಾ? ಸ್ಟೋನ್ ಕ್ರಷರ್ ಗೊತ್ತಾ ನಿಂಗೆ ಇದು? ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಅವರ ಜಾತಿ ಸಂಖ್ಯೆಗೆ ಅನುಗುಣವಾಗಿ ಎಸ್ ಸಿಪಿ TSP ಹಣವನ್ನ ಖರ್ಚು ಮಾಡಿರ್ತಕ್ಕಂಥದ್ದು, ಕಾನೂನು ಮಾಡಿರ್ತಕ್ಕಂಥದ್ದು ನಮ್ಮ ಸರ್ಕಾರ ಮೊದಲೇ ಬಾರಿಗೆ ಕರ್ನಾಟಕದಲ್ಲಿ. ಇವತ್ತು ಬಿಜೆಪಿ ಅವರ ಸರ್ಕಾರ ಇದ್ದಾಗ 3000 4000 ಕೋಟಿ ಇತ್ತು ಒಂದು ವರ್ಷಕ್ಕೆ. ನಾವು ಕಾನೂನು ಮಾಡಿದ ಮೇಲೆ ಈ ವರ್ಷ 18-19ರಲ್ಲಿ 30,000 ಕೋಟಿ 3-4 ಸಾವಿರ ಕೋಟಿ ಇದೆ. ಎಷ್ಟಾಯ್ತು? 30,000 ಕೋಟಿ ಯಾರಿಗೆ ಮಾಡಿರೋದು? ಇದು ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ವರ್ಗದವರಿಗೆ.
ಇಲ್ಲ ಅಂತ ಹೇಳಿ ನೋಣ, ಯಾರಾದರೂ ಬಂದು ಬಂದು ಹೇಳಿ ಯಾರಾದರೂ ನೋಣ. ಖರೀದಿ ಅವ್ರನ್ನ, ಬಿಜೆಪಿ ಅವ್ರನ್ನ ಜೊತೆಗೆ ಒಂದೇ ವೇದಿಕೆ ಖರೀದಿ ಅವ್ರನ್ನ, ಯಡಿಯೂರಪ್ಪನಿಗೂ ನನಗೂ. ಈಗ ಎಲ್ಲ ಏನು ಕೆಲಸ ಮಾಡಿದ್ದೇನೆ. ಈಗ ನರೇಂದ್ರ ಮೋದಿ ಅವರು 15 ಲಕ್ಷ ವಿದೇಶದಲ್ಲಿ ಇರೋ ಹಣ ತಗೊಂಡ್ಬಂದು ಎಲ್ಲರ ಅಕೌಂಟ್ಗೆ 15 ಲಕ್ಷ ಹಾಕ್ತೀನಿ, 15 ಲಕ್ಷ ಹಾಕ್ತೀನಿ ಅಂತ ಹೇಳಿ ಬಂತೇನ್ರಿ ಯಾರಿಗಾರ ನಿಮ್ಗೆ ದುಡ್ಡು? ಕೆಲವರೆಲ್ಲ ಕೈ ಎತ್ತಿಲ್ವಲ್ಲ, ಅವ್ರು ಬಂದಿರ್ಬೇಕು ಅನ್ನೋ ಕಾಣಿಸುತ್ತೆ. ಯಾರಿಗೂ ಬಂದ್ರು, ಯಾರಿಗೂ ಬಂದಿಲ್ಲ. ಎಲ್ಲ ನಿರುದ್ಯೋಗಿಗಳಿಗೆ ವರ್ಷಕ್ಕೆ 2 ಕೋಟಿ, 5 ವರ್ಷದಲ್ಲಿ 10 ಕೋಟಿ ಉದ್ಯೋಗ ಕೊಡ್ತೀನಿ ಅಂದ್ರು. ಯಾರಿಗಾರ ಕೊಟ್ರ ಕೆಲಸ ಸಿಗ್ತಾ ಹೇಳಿ ನೋಡೋಣ. ಅವ್ರ ಕೆಲಸ ಕೇಳಿದ್ರೆ ಪಾಪ ಯುವಕರು ಹೋಗಿ ಪಕೋಡ ಮಾರಕ್ ಹೋಗಿ ಅಂತ ಹೇಳ. ಈ ಅಮಿತ್ ಶಾ ಮತ್ತೆ ನರೇಂದ್ರ ಮೋದಿ ಪಕೋಡ ಮಾರಕ್ ಹೋಗ್ರಿ, ತಯಾರಾಗಿದ್ದೀರ ಪಕೋಡ ಮಾರಕ್ಕ? ಕೆಲಸ ಇಲ್ಲದವರು ಇದು ಇವತ್ತು ನಡೀತಾ ಇರ್ತಕ್ಕಂಥದ್ದು. ಏನು ಮಾಡಿಲ್ಲ, ರೈತರ ಆದಾಯ 2 ಪಟ್ಟು ಹೆಚ್ಚು ಮಾಡ್ತೀನಿ ಅಂತಂದ್ರು. ಗೊಬ್ಬರದ ಬೆಲೆ ಜಾಸ್ತಿ ಆಯ್ತು, ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಆಯ್ತು, ಆಹಾರ ಪದಾರ್ಥಗಳ ಬೆಲೆ ಜಾಸ್ತಿ ಆಯ್ತು, ಹೆಣ್ಮಕ್ಳು ಬಳಸ್ತಕ್ಕಂತ ಗ್ಯಾಸ್ ಸಿಲಿಂಡರ್ 400 ರೂಪಾಯಿ ಇತ್ತು 2014, ಇವತ್ತು 950 ರೂಪಾಯಿ. ಮಾತೆತ್ತಿದ್ರೆ ನರೇಂದ್ರ ಮೋದಿ ಅಚ್ಚೇ ದಿನ, ಈಗ ಎಲ್ಲ ಯಾರು ಯಾರು ಬಂತು ಅಚ್ಚೇ ದಿನ? ಯಾರಿಗಾರ ಬಂದಿದೆಯೋ ನಿಮ್ಮ ಊರಲ್ಲಿ? ಯಾರಿಗಾರ ಬಂತ ಹಳ್ಳಿಕಟ್ಟೆನಲ್ಲಿ ಅಚ್ಚೇ ದಿನ? ಮತ್ತೆ ಯಡಿಯೂರಪ್ಪ ಏನು ಮಾಡಲಿಲ್ಲ, ಜಗದೀಶ್ ಶೆಟ್ಟರ್ ಏನು ಮಾಡಲಿಲ್ಲ, ಅಲ್ಲಿ ಮೇಲ್ಗಡೆ ನರೇಂದ್ರ ಮೋದಿನೂ ಏನು ಮಾಡಲಿಲ್ಲ. ಮತ್ ಬಿಜೆಪಿಗೆ ಯಾಕೆ ಓಟ್ ಹಾಕ್ಬೇಕು ಹೇಳಿ ನೀವೇ? ಯಾಕೆ ಹಾಕ್ಬೇಕು ಓಟ್ ಅವ್ರಿಗೆ ಬಿಜೆಪಿಗೆ? ದಯಮಾಡಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ಜಾತಿ ನೋಡಕ್ ಹೋಗ್ಬೇಡಿ. ಯಾರ ಕೆಲಸ ಮಾಡಿದ್ದಾರೆ, ಯಾರ ಅಭಿವೃದ್ಧಿ ಮಾಡಿದ್ದಾರೆ ಅವ್ರಿಗೆ ಓಟ್ ಹಾಕಿ ಪ್ಲೀಸ್, ಆ ಪಕ್ಷಕ್ಕೆ ಓಟ್ ಹಾಕಿ. ನಾವು ಸಮ್ಮಿಶ್ರ ಸರ್ಕಾರದಲ್ಲಿದ್ದೀವಿ, ಇವೆರಡು ನಾವೇ ಗೆಲ್ತೀವಿ. ಕುಂದಗೋಳನು ನಾವೇ ಗೆಲ್ತೀವಿ, ಚಿಂಚೋಳಿನು ನಾವೇ ಗೆಲ್ತೀವಿ. ಯಾಕಂದ್ರೆ ಅಲ್ಲಿ ಚಿಂಚೋಳಿನಲ್ಲಿ ಉಮೇಶ್ ಜಾಧವ್ ವ್ಯಾಪಾರ ಮಾಡ್ಕೊಂಡು 50 ಕೋಟಿ ರೂಪಾಯಿ ಕೊಟ್ಟೋಗ್ಬಿಟ್ಟಿದ್ದ ನಾವು ಗಿರಾಕಿ. 50 ಕೋಟಿ ಅದು ಡೀಲ್, ಅವ್ರಿಗೆ ರಾಜೀನಾಮೆ ಕೊಡೋದು, ಪಾರ್ಲಿಮೆಂಟ್ ನಿಂತ್ಕೊಳ್ಳೋದು ಖರ್ಗೆ ಅವ್ರ ವಿರುದ್ಧ, ಅವ್ರ ಮಗನಿಗೆ ಟಿಕೆಟ್ ಕೊಡೋದು, ಇದು ಡೀಲ್ 50 ಕೋಟಿಗೆ. ಅದಕ್ಕೆ ಎಲ್ಲ ಜನ ಈ ಸರ್ ಪಾಠ ಕಲಿಸ್ತೀವಿ ಅಂತ ಇದಾರೆ ಅಲ್ಲಿ ಚಿಂಚೋಳಿ. ನಾನು 3 ದಿನ ಇದ್ ಬಂದೆ, ಈಗ ಅಲ್ಲಿದ್ದ, ಮೊನ್ನೆ ಬಂದೆ, ಅಲ್ಲೇ ಇದ್ದೆ 10, 11, 12, 3 ದಿನ ಅಲ್ಲೇ ಇದ್ದೆ. ಇಲ್ಲೂ ಕೂಡ ಇವತ್ತೇನಾದ್ರು ಚಿಂಚೋ ಇಲ್ಲಿ ಕುಂದಗೋಳದಲ್ಲಿ ಅಭಿವೃದ್ಧಿ ಕೆಲಸಗಳಾಗಿದ್ರೆ ಈ ಊರಿಗೂ ಕೂಡ 20 ಕೋಟಿ ಖರ್ಚು ಮಾಡಿದ್ದಾರೆ ಪಾಪ. ಶಿವಳ್ಳಿ 20 ಕೋಟಿ ಈ ಊರು ಖರ್ಚು ಮಾಡಿದ್ದಾರೆ, ಬಿಜೆಪಿ ಅವರು 1 ಕೋಟಿ ಖರ್ಚು ಮಾಡ ತೋರ್ಸಪ್ಪ ನೋಡೋಣ. ಅಲ್ಲಿ ಯಾರು ಇಲ್ಲಿ ಎಂಪಿ ಇದ್ದಲ್ಲ, ಯಾರ 1 ರೂಪಾಯಿ ಕೊಟ್ಟಿದ್ದಾನ ಇಲ್ಲಿಗೆ? ಹಳಿಕಟ್ಟೆಗೆ 1 ರೂಪಾಯಿ ಕೊಟ್ಟಿದ್ದಾರೇನ್ರಿ? ಈ ರೋಡ್ ಎಷ್ಟು? 6 ಕೋಟಿ. ಶಿವಳ್ಳಿ ಅವ್ರು 2 ಕೋಟಿ. ಎಲ್ರಿ ಪ್ರಹ್ಲಾದ್ ಜೋಶಿ ಎಲ್ಲಿದ್ಯಪ್ಪ ನೀನು? ಪ್ರಹ್ಲಾದ್ ಜೋಶಿ ಎಲ್ಲಿದ್ಯಪ್ಪ ನೀನು? ಏನು ಕೆಲಸ ಮಾಡಿಲ್ಲ. ಎಷ್ಟು 3 ಸಾರಿನ 2 ಸಾರಿನ 3 ಸಾರಿ ಆಯ್ತು ಏನು ಮಾಡ್ಲಿಲ್ಲ. ಮತ್ತೆ ಅವ್ರಿಗೆ ಓಟ್ ಕೊಡ್ಬೇಕು ಬಿಜೆಪಿಗೆ? ನಾನು ಹೇಳ್ತೀನಿ, ಎಲ್ಲ ಯುವಕರಲ್ಲಿ, ಎಲ್ಲ ಯಜಮಾನರುಗಳಲ್ಲಿ, ಎಲ್ಲ ಮಹಿಳೆಯರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ನಿಮಗೆ ಕೆಲಸ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ, ನಾನು ಇಲ್ಲಿ ಶಿವಳ್ಳಿ ಅಂತಕ್ಕಂಥದ್ದನ್ನ ನೀವೆಲ್ಲರೂ ಕೂಡ ತಿಳ್ಕೊಬೇಕಾಗ್ತದೆ. ಶಿವಳ್ಳಿ ಒಬ್ಬ ಪ್ರಾಮಾಣಿಕ ವ್ಯಕ್ತಿ,
ನಿಮಗೆ ಒಂದು ನಿದರ್ಶನ ಹೇಳ್ತೀನಿ. ನಾನು ಲಂಡನ್ ನಲ್ಲಿದ್ದೆ, ಇಲ್ಲಿ ಯಡಿಯೂರಪ್ಪನ ಕಡೆಯವರು 5 ಕೋಟಿ ತಗೊಂಡು ಹೋಗವ್ರೆ ಅವನ ಮನೆಗೆ, ಅವರ LH ರೂಮ್ಗೆ. ಇನ್ನು ಮಂತ್ರಿ ಆಗಿರ್ಲಿಲ್ಲ ಶಿವಳ್ಳಿ. ನನಗೆ ಫೋನ್ ಮಾಡಿದ ಶಿವಳ್ಳಿ, ಸರ್ ಈ ತರ ಬಂದವ್ರೆ 5 ಕೋಟಿ ತಕ ಬಂದು ಏನ್ ಮಾಡ್ಲಿ, ಇವ್ರನ್ನ ಹಿಡಿಸ್ಬಿಡ್ಲಾ ಅಂತ. ನಾನು ಹೇಳಿದೆ ಕ್ಯಾಕರ್ಸಿ ಮೊಕ್ಕು ಉಕ್ತು ಕಳಿಸಪ್ಪ ಅವ್ರಿಗೆ ಅಂತ ಹೇಳಿದೆ. ಆಮೇಲೆ ಹಂಗೆ ಮೊಕ್ಕಕ್ಕೆ ಉಕ್ತು ಕಳಿಸಿದ್ದಾರೆ ಅವ್ರನ್ನ. 5 ಕೋಟಿ ತಗೊಂಡು ಹೋಗ್ಬಿಟ್ಟಿದ್ರು, 25 ಕೋಟಿ ಆಫರ್ ಶಿವಳ್ಳಿಗೆ. ಪಾಪ ನನಗೆ ಅಲ್ಲಿಂದೇ ಎಲ್ಲೆತ್ತಲಿಂದೆ ನನಗೆ ಲಂಡನ್ಗೆ ಫೋನ್ ಮಾಡ್ದ ಶಿವಳ್ಳಿ. ಅಪ್ರಮಾಣಕರಾಗಿ ತಗತಾ ಇರ್ಲಿಲ್ವಾ? ಏನಾದ್ರು ಆಸ್ತಿ ಮಾಡಿದ್ದಾನ ಶಿವಳ್ಳಿ? 3 ಸಾರಿ MLA ಆಗಿದ್ದಾರೆ, ಈಗ ಪಾಪ ಮಂತ್ರಿ ಮಾಡಿದ್ದು, ಇನ್ನು 3 ತಿಂಗಳಾಗಿರ್ಲಿಲ್ಲ ಕಾಲವಾಗ್ಬಿಟ್ರು. ಪಾಪ ಇರ್ಬೇಕಾಗಿತ್ತು. ಅವರು ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೋಸ್ಕರ, ಜನರ ಕೆಲಸ ಮಾಡ್ಲಿಕ್ಕೋಸ್ಕರ ತನ್ನ ಆರೋಗ್ಯನೂ ಕೂಡ ಲೆಕ್ಕಿಸ್ಲಿಲ್ಲ. ಅವನ ಆರೋಗ್ಯನೂ ಲೆಕ್ಕಿಸ್ಲಿಲ್ಲ. ಅವ್ರು ಸಾಯದ 2 ದಿನ ಅಂತ ನಮ್ಮ ಮನೆ ಬಂದಿದ್ರು. ಏ ಮೊದ್ಲು ಆರೋಗ್ಯ ನೋಡ್ಕೊಳ್ಳೆ, ಆಮೇಲೆ ಬೇರೆದ ಅವೆಲ್ಲ ನೋಡೋಣ ಅಂತ ಹೇಳಿದೆ. ಪುಣ್ಯಾತ್ಮ ಆರೋಗ್ಯ ಲೆಕ್ಕಿಸ್ಲೇ ಇಲ್ಲ. ಆಸ್ಪತ್ರೆಗೆ ತಕ್ಷಣ ಹೋಗಿದ್ರೆ ಉಳ್ಕತಾ ಇದ್ದ ಅವನು. ಇವತ್ತು ನಮ್ನೆಲ್ಲ ಅಗಲಿದ್ದಾನೆ, ಬಹಳ ನೋವಾಗ್ತಾ ಇದೆ. ರಾಜಕೀಯದಲ್ಲಿ ಇಂಥ ವ್ಯಕ್ತಿಗಳು ಸಿಕ್ಕದು ಬಹಳ ಕಷ್ಟ, ಬಹಳ ವಿರಳ ಇಂಥವ್ರು ಇರೋದು. ನಾನು 40 ವರ್ಷಗಳಿಂದ ನೋಡ್ತಾ ಇದ್ದೀನಿ. ಜನರ ಜೊತೆ, ಜನರಿಗೋಸ್ಕರ, ಜನರ ಕಷ್ಟ ಸುಖಗಳನ್ನು ಕೇಳ್ತಾ, ಜನರ ಅಭಿವೃದ್ಧಿ, ಕ್ಷೇತ್ರ ಅಭಿವೃದ್ಧಿ ಮಾಡ್ತಾ ಹೋರಾಟ ಮಾಡ್ಕೊಂಡು ಯಾರು ಇಂಥವ್ರ ಅಪರೂಪ, ಬಹಳ ಅಪರೂಪ ಇರೋದು. ಅದರಿಂದ ಅವ್ರ ಆತ್ಮಕ್ಕೆ ಗೌರವ ಸಿಕ್ಬೇಕ ಬೇಡ? ಶಾಂತಿ ಸಿಕ್ಬೇಕ ಬೇಡ? ಸಿಕ್ಬೇಕ ಬೇಡ? ಸಿಕ್ಬೇಕು ಅನ್ನೋದಾದ್ರೆ, ನೀವು ಅವ್ರ ಗೌರವ ತೋರಿಸ್ಬೇಕು ಅನ್ನೋದಾದ್ರೆ, ಅವ್ರ ಸ್ಥಾನಕ್ಕೆ ನಿಂತಿರ್ತಕ್ಕಂಥ ಅವರ ಧರ್ಮಪತ್ನಿ ಶ್ರೀಮತಿ ಕುಸುಮಾವತಿ ಅವರಿಗೆ ನೀವೆಲ್ಲರೂ ಕೂಡ ತಪ್ಪದೆ ಆಶೀರ್ವಾದ ಮಾಡಬೇಕು. ಮಾಡ್ತೀರಿ ಅಲ್ವಾ? ಏ ಕೆಲವರೇ ಕೈ ಎತ್ತಿರಲ್ರಿ. ದಯವಿಟ್ಟು ಎಲ್ಲ ಊರಿನವರೇ, ಎಲ್ಲ ನೀವು ಒಂದೇ ಊರಿನವರಲ್ಲ, ಬೇರೆ ಬೇರೆ ಊರಿನವರು ಬಂದಿದ್ದೀರಿ. ಇದೊಂದೇ ಅಷ್ಟೇ, ಹಳ್ಳಿಕಟ್ಟೆ ಒಂದೇ, ಎಲ್ಲ ಬಂದಿದ್ದೀರಿ. ದಯಮಾಡಿ ಎಲ್ಲ 6,000 ಎಷ್ಟು ಓಟಿದೆ? 3,600 ಓಟಿದೆ. ಎಷ್ಟು ಓಟ ಆಗ್ತದೆ ಅಷ್ಟರಲ್ಲಿ ಎಲ್ಲಾ ಓಟು ಕೂಡ ಕುಸುಮಾವತಿ ಅವರಿಗೆ ಹಾಕ್ಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ. ಆಗ್ಬೋದಾ? ಆಗ್ಬೋದಾ? ಎಲ್ರಿಗೂ ನಮಸ್ಕಾರ. ಅನೇಕ ಯುವಕರು ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ಇವತ್ತು ಕಾಂಗ್ರೆಸ್ ಅನ್ನ ಸೇರ್ತಾ ಇದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರು ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರು HK ಪಾಟೀಲ್ ರವರು ಅವ್ರನ್ನ ಸೇರಿಸ್ಕೋಬೇಕು, ಜಾರಕಿಹೊಳಿ ಅವರು ಸೇರಿಕೊಂಡಿದ್ರಿ, ಮಂಜು ಹೊಸಮನಿ, ಮಂಜು ಜಿಗನಾಯಕ, ಮಹೇಶ್ ಇಚ್ಚಂಗಿ, ಆನಂದ ಹಾದಿಮನಿ, ರಾಜು ಕಾಕಂಬಿ, ನಿಂಗಪ್ಪ ಚಿಕ್ಕಣ್ಣನವರ್, ನವೀನ್ ಬಮ್ಮಿಕಟ್ಟಿ, ಇವರೆಲ್ಲ ಭಾರತೀಯ ಜನತಾ ಪಕ್ಷವನ್ನ ಬಿಟ್ಟು BJPಯನ್ನ ಬಿಟ್ಟು ಕಾಂಗ್ರೆಸ್ ಅನ್ನ ಸೇರ್ತಾ ಇದ್ದಾರೆ. ಇವರೆಲ್ಲಿಗೆ ಹಾರ್ದಿಕವಾದಂತಹ ಸ್ವಾಗತವನ್ನ ನಮ್ಮ ಪಕ್ಷ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲರೂ ಚಪ್ಪಾಳೆ ಮುಖಾಂತರ ಮಂಜು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಇವತ್ತು ಹೇಳ ಹೋಗ್ತೀನಿ, ಸುಮ್ಮನೆ ಜನಗಳಿಗೆ ನಾನು 23 ಆದ ತಕ್ಷಣ ಆಗ್ಬಿಡ್ತೀನಿ. ಎಲ್ಲ ಆದೆ ಅಪ್ಪ, ನಿನಗೆ ಅವಕಾಶ ಕೊಟ್ಟಾಗಲೇ ಆಗ್ಲಿಲ್ಲ. ಮುಖ್ಯಮಂತ್ರಿಯಾಗಿ 3 ದಿನಕ್ಕೆ ರಾಜೀನಾಮೆ ಕೊಟ್ಬಿಟ್ಟ ಗಿರಾಕಿ, 3ನೇ ದಿನಕ್ಕೆ ಈಗೇನ ಆಗ್ತೀನಿ ಆಗ್ತೀನಿ. ನಮ್ಮ ಮಾದೇವಪ್ಪ ಒಂದು ಕತೆ ಹೇಳ್ತೇನೆ, ಅದು ಹೇಳೋಣ ನಾನೀಗ. ವಿರೋಧ ಪಕ್ಷದಲ್ಲಿ ವಿರೋಧ ಪಕ್ಷದ ನಾಯಕ ಆ ಕೆಲಸ ಮಾಡೋದು ಬಿಡ್ಬಿಟ್ಟು ದಿನಾ ಅವರಿಗೆ ರಾತ್ರಿ ಆಯ್ತು ಅಂದ ತಕ್ಷಣ ಮಲಗಿದ ತಕ್ಷಣನೇ ಕನಸು ಬೀಳೋದೇನಪ್ಪ ಅಂತಂದ್ರೆ, ವಿಧಾನಸೌಧ 3ನೇ ಮಹಡಿ, ಚೀಫ್ ಮಿನಿಸ್ಟರ್ ಕೋಣೆ, ಅಲ್ಲಿ ಕುರ್ಚಿ, ಅದೇ ಕಾಣೋದು ಯಡಿಯೂರಪ್ಪನಿಗೆ, ಬೇರೆ ಏನು ಕಾಣ. ಮನುಷ್ಯನಿಗೆ ಇಷ್ಟೊಂದು ಅಧಿಕಾರದ ದಾಹ ಇರಬಾರ್ದು, ದಾಹ ಇರಬಾರ್ದು. ಪ್ರಜಾಪ್ರಭುತ್ವದಲ್ಲಿ ಜನ ಏನ್ ತೀರ್ಪು ಕೊಟ್ಟಿರ್ತಾರೆ ಆ ತೀರ್ಪಿನಂತೆ ನಡ್ಕಬೇಕು ಪ್ರತಿಯೊಬ್ಬರು ಕೂಡ. ನೀವೇನ್ ತೀರ್ಪು ಕೊಡ್ತೀರಿ, ನೀವೇನ್ ತೀರ್ಮಾನ ಮಾಡ್ತೀರಿ ಚುನಾವಣೆಯಲ್ಲಿ, ಅದ್ರ ಪ್ರಕಾರ ನಡ್ಕಬೇಕು. ನಿಮಗೆ ಮೆಜಾರಿಟಿ ಕೊಟ್ಟಿಲ್ಲ. ನಾವು ಕಾಂಗ್ರೆಸ್ನವ್ರು ಸೇರಿ ಸರ್ಕಾರ ಮಾಡಿದೀವಿ, ಅಥವಾ ನೀವು ಬೇರೆ ಯಾರು ಸೇರ್ಕೊಂಡು ಸರ್ಕಾರ ಮಾಡಿದ್ರೆ ನಾವು ಬಾಯಿ ಮುಚ್ಕೊಂಡಿರ್ತಿದ್ದೋ ನಾವು. ಈಗ ನೀವು
ನಾವು ಸರ್ಕಾರ ಮಾಡಿದ್ದೀವಿ, ನೀವು ಬಾಯಿ ಮುಚ್ಕೊಂಡಿರಿ. ದಿನನಿತ್ಯ ಸರ್ಕಾರ ಬೀಳಿಸ್ತೀನಿ, ಸರ್ಕಾರ ಬೀಳಿಸ್ತೀನಿ, ಸರ್ಕಾರ ಬೀಳ 23 ಆದ್ಮೇಲೆ ಬೀಳಿಸ್ತೀನಿ. ಒಂದೊಂದು ಒಂದು 12 ಸಾರಿ 10 ಸಾರಿ ಕೊಟ್ಟಾಯ್ತು, ಈಗ ಬೀಳಿಸ್ತೀನಿ, ನಾಳೆ ಬೀಳಿಸ್ತೀನಿ. ಎಲ್ಲ ಎಂತ ಮಾರ್ಗೆಟ್ಟವ್ರು ಮಾಡೋ ಕೆಲಸ ಇದು, ಲಜ್ಜಿಗೆಟ್ಟವ್ರು ಮಾಡೋ ಕೆಲಸ. ಈ ಯಡಿಯೂರಪ್ಪನವರಿಗೆ ಬಿಜೆಪಿ ಅವರಿಗೆ ಮೂರ್ಖಾಸು ಮರ್ಯಾದೆ ಇಲ್ಲ ನೋಡ್ರಿ. ನಾನು ಪ್ರಚಾರಕ್ಕೋಸ್ಕರ ಹೇಳ್ತಾ ಇಲ್ಲ, ಅದ್ರ ಬದಲು ನೀವೇನ್ ಮಾಡಿದೀರಿ ಹೇಳಿ ಜನರಿಗೆ. ನಿಮ್ ನರೇಂದ್ರ ಮೋದಿ ಏನ್ ಮಾಡಿದಾರೆ ಹೇಳಿ ನೋಡೋಣ ಜನರಿಗೆ. ಈಗ ನಾನು ಹೇಳ್ತೀನಿ, ನಾನು ಬಡವರಿಗೆ ಫ್ರೀಯಾಗಿ ಅಕ್ಕಿ ಕೊಟ್ಟೆ, ಮಕ್ಕಳಿಗೆ ಹಾಲು ಕೊಟ್ಟೆ, ಮೈತ್ರಿ ಮನಸ್ವಿನಿ ಕಾರ್ಯಕ್ರಮ ಮಾಡಿದೆ, ಫ್ರೀ ಶೂ ಕೊಟ್ಟೆ, ಫ್ರೀ ಸಾಕ್ಸ್ ಕೊಟ್ಟೆ, ಫ್ರೀ ಕೃಷಿ ಭಾಗ್ಯ ಮಾಡಿಕೊಟ್ಟೆ, ಸಾಲ ಮನ್ನಾ ಮಾಡಿದೆ, ವಿದ್ಯಾಸಿರಿ ಮಾಡಿದೆ, ಇಂದಿರಾ ಕ್ಯಾಂಟೀನ್ ಮಾಡಿದೆ, ಮಾತೃಪೂರ್ಣ ಕಾರ್ಯಕ್ರಮ ಮಾಡಿದೆ. 2 ಲಕ್ಷ ಕೃಷಿ ಹೊಂಡಗಳನ್ನ ತೋರಿಸ್ತೆ. ಎಷ್ಟು? 2 ಲಕ್ಷ ಕೃಷಿ ಹೊಂಡಗಳನ್ನ ತೋರಿಸ್ತೆ ನಮ್ಮ ಅವಧಿನಲ್ಲಿ. 2 ಲಕ್ಷ ಕೃಷಿ ಹೊಂಡಗಳು ಈಗಲೂ ನಡೀತಾ ಇದೆ ಕಾರ್ಯಕ್ರಮ. ಕುಂದಗೋಳದಲ್ಲೂ ಕೂಡ 2,000-3,000 ಆಗಿರ್ಬೇಕು. ಎಸ್ ಸಿ ಎಸ್ ಟಿ ಇವತ್ತು ಇಲ್ಲಿ ನೋಡಪ್ಪ, ನೀ ಇದೆಯಾ? ಎಸ್ ಸಿ ಎಸ್ ಟಿ ಬ್ಯಾಕ್ವರ್ಡ್ ಕ್ಲಾಸ್ ಮೈನಾರಿಟೀಸ್, ಇವ್ರ ಸಾಲ ಎಲ್ಲನೂ ಮನ್ನಾ ಮಾಡಿಬಿಟ್ಟಿದ್ದೀವಿ. ದೇವರಾಜ ಅರಸ್ ಅಭಿವೃದ್ಧಿ ನಿಗಮದಲ್ಲಿ ಮಾಡಿದಂತ ಸಾಲ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಮಾಡಿದಂತ ಸಾಲ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಮಾಡಿದಂತ ಸಾಲ, ಅಲ್ಪಸಂಖ್ಯಾತರು ಮಾಡಿದಂತ ಸಾಲ ಎಲ್ಲನೂ ಅದು ಅಧಿಕಾರಕ್ಕೆ ಬಂದ 1/2 ಗಂಟೆನಲ್ಲಿ ಮನ್ನಾ ಮಾಡಿಬಿಟ್ಟೆ. ಇಂಥದ್ದು ಒಂದು ಮಾಡಿದೀವಿ ಅಂತ ಹೇಳಿ ನೋಡೋಣ. ಒಂದೇ ಒಂದು ಆಶ್ರಯ ಮನೆಗಳು ಕೊಡಬೇಕಾಗಿದ್ದಂತ ಸಾಲ ಎಲ್ಲನೂ ಮನ್ನಾ ಮಾಡಿಬಿಟ್ಟೆ. ಭಾಗ್ಯ ಜ್ಯೋತಿ ಬಡವರು ಕೊಡಬೇಕಾಗಿದ್ದಂತ ಬಾಕಿ ಎಲ್ಲನೂ ಮನ್ನಾ ಮಾಡಿಬಿಟ್ಟೆ. ರೈತರ ಸಾಲ ಮನ್ನಾ ಮಾಡಿದೆ. ನೀ ಏನ್ ಮಾಡಿದ್ಯಾ ಯಡಿಯೂರಪ್ಪ? ಇದೆಲ್ಲ ಚರ್ಚೆ ಮಾಡ್ಬೇಕು ಹಳ್ಳಿನಲ್ಲಿ. ನೀವು ಏನ್ ಮಾಡಿದ್ದಾರೆ? ನಾನು 4,20,000,000 ಜನರಿಗೆ ಯಾರು ಹಸಿದು ಮಲಗಬಾರ್ದು, 2 ಹೊತ್ತು ಊಟ ಮಾಡಲೇಬೇಕು ಅಂತೇಳಿ ತಲಾ 7 ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಟ್ಟೆ. ಕೊಟ್ಟನೋ ಇಲ್ಲ? ಅಕ್ಕಿ ತಗೊಳ್ಳೋರು ಕೈ ಎತ್ತಿ ನೋಡೋಣ. ಈಗ ನೋಡಿ, ಎಲ್ಲರೂ ಇದ್ದಾರೆ. ಹೊರಟ್ಟಿ ಸಾಕ್ಷಿ, ಅವಳು ಕೈ ಎತ್ತದೆಲ್ಲ ಗೊತ್ತಾಯ್ತಲ್ಲ. ಈಗ ಅಕ್ಕಿ ಅಂದ್ರೆ ಈ ಅಕ್ಕಿ, ಈ ಅಕ್ಕಿ ಬೇರೆ. ನಮ್ಮ ಅಕ್ಕಿ ಊಟ ಮಾಡೋ ಅಕ್ಕಿ ನೋಡಿ, ಎಷ್ಟು ಜನಕ್ಕೆ ಕೊಟ್ಟಿದೀವಿ ನಾವು ಬಡವರಿಗೆ. ಎಸ್ ಟಿ ಎಸ್ ಟಿ ಜನರಿಗೆ ಕಾಂಟ್ರಾಕ್ಟ್ ಮಾಡ್ಲಿಕ್ಕೆ ಇಡೀ ದೇಶದಲ್ಲಿ ಯಾರು ಮಾಡಿಲ್ಲ. 1 ಕೋಟಿವರೆಗೆ ಮೀಸಲಾತಿಯನ್ನ ತಂದದ್ದು ನಮ್ಮ ಸರ್ಕಾರ ಅಂತಕ್ಕಂಥದ್ದನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಹೌದಾ ಇಲ್ಲೇನಪ್ಪ? ನೀನ್ ಕಂಟ್ರಾಕ್ಟರ್ ಅಲ್ಲ ಇಲ್ವಾ? ಸ್ಟೋನ್ ಕ್ರಷರ್ ಗೊತ್ತ ನಿಂಗೆ ಇದು? ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಅವರ ಜಾತಿ ಸಂಖ್ಯೆಗೆ ಅನುಗುಣವಾಗಿ ಎಸ್ ಸಿ ಪಿ ಟಿ ಎಸ್ ಪಿ ಹಣವನ್ನ ಖರ್ಚು ಮಾಡಿರ್ತಕ್ಕಂಥದ್ದು, ಕಾನೂನು ಮಾಡಿರ್ತಕ್ಕಂಥದ್ದು ನಮ್ಮ ಸರ್ಕಾರ ಮೊದಲೇ ಬಾರಿಗೆ ಕರ್ನಾಟಕದಲ್ಲಿ. ಇವತ್ತು ಬಿಜೆಪಿ ಅವ್ರ ಸರ್ಕಾರ ಇದ್ದಾಗ 3,000-4,000 ಕೋಟಿ ಇತ್ತು ಒಂದು ವರ್ಷಕ್ಕೆ. ನಾವು ಕಾನೂನು ಮಾಡಿದ ಮೇಲೆ ಈ ವರ್ಷ 18-19ರಲ್ಲಿ 30,000 ಕೋಟಿ, 3,400,000 ಕೋಟಿ ಇದೆ. ಎಷ್ಟಾಯ್ತು? 30,000 ಕೋಟಿ. ಯಾರಿಗೆ ಮಾಡಿರೋದು ಇದು? ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ವರ್ಗದವರಿಗೆ. ಇಲ್ಲ ಅಂತ ಹೇಳಿ ನೋಡೋಣ. ಯಾರಾದರೂ ಬಂದು ಬಂದು ಹೇಳಿ ಯಾರಾದರೂ ನೋಡೋಣ. ಕರೀರಿ ಅವ್ರನ್ನ, ಬಿಜೆಪಿ ಅವ್ರನ್ನ ಜೊತೆಗೆ ಒಂದೇ ವೇದಿಕೆ ಕರೀರಿ ಅವ್ರನ್ನ, ಯಡಿಯೂರಪ್ಪನಿಗೂ ನನಗೂ. ಈಗ ಎಲ್ಲ ಏನು ಕೆಲಸ ಮಾಡಿದ್ದೇನೆ. ಈಗ ನರೇಂದ್ರ ಮೋದಿ ಅವರು 15 ಲಕ್ಷ ವಿದೇಶದಲ್ಲಿ ಇರೋ ಹಣ ತಗೊಂಡ್ ಬಂದು ಎಲ್ಲರ ಅಕೌಂಟ್ಗೆ 15 ಲಕ್ಷ ಹಾಕ್ತೀನಿ ಅಂತ ಹೇಳಿ ಬಂತೇನ್ರಿ ಯಾರಿಗಾರ ನಿಮ್ಗೆ ದುಡ್ಡು?
ಕೆಲವರಿಗೆಲ್ಲ ಕೈ ಎತ್ತಿಲ್ವಲ್ಲ ಅವರು ಬಂದಿರ್ಬೇಕು ಅನ್ನೋ ಕಾರಣಕ್ಕೆ ಯಾರಿಗೂ ಬಂದಿಲ್ಲ. ಎಲ್ಲ ನಿರುದ್ಯೋಗಿಗಳಿಗೆ ವರ್ಷಕ್ಕೆ 2 ಕೋಟಿ, 5 ವರ್ಷದಲ್ಲಿ 10 ಕೋಟಿ ಉದ್ಯೋಗ ಕೊಡ್ತೀನಿ ಅಂದ್ರು. ಯಾರಿಗಾರ ಕೊಟ್ರ ಕೆಲಸ ಸಿಗ್ತಾ ಹೇಳಿ ನೋಡೋಣ. ಅವ್ರ ಕೆಲಸ ಕೇಳಿದ್ರೆ ಪಾಪ ಯುವಕರು ಹೋಗಿ ಪಕೋಡ ಮಾರಕ್ ಹೋಗಿ ಅಂತ ಹೇಳಿದ್ರು. ಈ ಅಮಿತ್ ಶಾ ಮತ್ತೆ ನರೇಂದ್ರ ಮೋದಿ ಪಕೋಡ ಮಾರಕ್ ಹೋಗ್ರಿ, ತಯಾರಾಗಿದ್ದೀರ ಪಕೋಡ ಮಾರಕ್ಕ ಕೆಲಸ ಇಲ್ಲದವರು. ಇದು ಇವತ್ತು ನಡೀತಾ ಇರ್ತಕ್ಕಂಥದ್ದು. ಏನು ಮಾಡಿಲ್ಲ, ರೈತರ ಆದಾಯ 2 ಪಟ್ಟು ಹೆಚ್ಚು ಮಾಡ್ತೀನಿ ಅಂತಂದ್ರು. ಗೊಬ್ಬರದ ಬೆಲೆ ಜಾಸ್ತಿ ಆಯ್ತು, ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಆಯ್ತು, ಆಹಾರ ಪದಾರ್ಥಗಳ ಬೆಲೆ ಜಾಸ್ತಿ ಆಯ್ತು, ಹೆಣ್ಮಕ್ಳು ಬಳಸ್ತಕ್ಕಂಥ ಗ್ಯಾಸ್ ಸಿಲಿಂಡರ್ 400 ರೂಪಾಯಿ ಇತ್ತು 2014ರಲ್ಲಿ, ಇವತ್ತು 950 ರೂಪಾಯಿ. ಮಾತೆತ್ತಿದ್ರೆ ನರೇಂದ್ರ ಮೋದಿ ಅಚ್ಚೇ ದಿನ ಈಗ ಎಲ್ಲ ಯಾರು ಬಂತು ಅಚ್ಚೇ ದಿನ ಯಾರಿಗಾರ ಬಂದಿದೆಯೋ ನಿಮ್ಮ ಊರಲ್ಲಿ ಯಾರಿಗಾರ ಬಂತ ಹಳ್ಳಿಕಟ್ಟೆನಲ್ಲಿ ಅಚ್ಚೇ ದಿನ್? ಮತ್ತೆ ಯಡಿಯೂರಪ್ಪ ಏನು ಮಾಡಲಿಲ್ಲ, ಜಗದೀಶ್ ಶೆಟ್ಟರ್ ಏನು ಮಾಡಲಿಲ್ಲ, ಅಲ್ಲಿ ಮೇಲ್ಗಡೆ ನರೇಂದ್ರ ಮೋದಿನೂ ಏನು ಮಾಡಲಿಲ್ಲ. ಮತ್ ಬಿಜೆಪಿಗೆ ಯಾಕೆ ಓಟ್ ಹಾಕ್ಬೇಕು ಹೇಳಿ ನೀವೇ, ಯಾಕೆ ಹಾಕ್ಬೇಕು ಓಟ್ ಅವ್ರಿಗೆ ಬಿಜೆಪಿಗೆ? ದಯಮಾಡಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ಜಾತಿ ನೋಡಕ್ ಹೋಗ್ಬೇಡಿ. ಯಾರು ಕೆಲಸ ಮಾಡಿದ್ದಾರೆ, ಯಾರು ಅಭಿವೃದ್ಧಿ ಮಾಡಿದ್ದಾರೆ ಅವ್ರಿಗೆ ಓಟ್ ಹಾಕಿ ಪ್ಲೀಸ್, ಆ ಪಕ್ಷಕ್ಕೆ ಓಟ್ ಹಾಕಿ. ನಾವು ಸಮ್ಮಿಶ್ರ ಸರ್ಕಾರದಲ್ಲಿದ್ದೀವಿ, ಇವೆರಡು ನಾವೇ ಗೆಲ್ತೀವಿ, ಕುಂದಗೋಳನ್ನು ನಾವೇ ಗೆಲ್ತೀವಿ, ಚಿಂಚೋಳಿನೂ ನಾವೇ ಗೆಲ್ತೀವಿ. ಯಾಕಂದ್ರೆ ಅಲ್ಲಿ ಚಿಂಚೋಳಿನಲ್ಲಿ ಉಮೇಶ್ ಜಾಧವ್ ವ್ಯಾಪಾರ ಮಾಡ್ಕೊಂಡು 50 ಕೋಟಿ ರೂಪಾಯಿ ಕೊಂಡೋಗ್ಬಿಟ್ಟಿದೆ ನಾವು ಗಿರಾಕಿ, 50 ಕೋಟಿ ಅದು ಡೀಲ್. ಅವ್ರಿಗೆ ರಾಜೀನಾಮೆ ಕೊಡೋದು, ಪಾರ್ಲಿಮೆಂಟ್ ನಿಂತ್ಕೊಳ್ಳೋದು ಖರ್ಗೆ ಅವ್ರ ವಿರುದ್ಧ, ಅವ್ರ ಮಗನ ಟಿಕೆಟ್ ಕೊಡೋದು, ಇದು ಡೀಲ್ 50 ಕೋಟಿಗೆ. ಅದಕ್ಕೆ ಎಲ್ಲ ಜನ ಈ ಸರ್ ಪಾಠ ಕಲಿಸ್ತೀವಿ ಅಂತ ಇದಾರೆ ಅಲ್ಲಿ ಚಿಂಚೋಳಿ. ನಾನು 3 ದಿನ ಇದ್ ಬಂದೆ, ಈಗ ಅಲ್ಲಿದ್ದ ಮೊನ್ನೆ ಬಂದೆ, ಅಲ್ಲೇ ಇದ್ದೆ 10, 11, 12, 3 ದಿನ ಅಲ್ಲೇ ಇದ್ದೆ. ಇಲ್ಲೂ ಕೂಡ ಇವತ್ತೇನಾದ್ರು ಚಿಂಚೋ ಇಲ್ಲಿ ಕುಂದಗೋಳದಲ್ಲಿ ಅಭಿವೃದ್ಧಿ ಕೆಲಸಗಳಾಗಿದ್ರೆ ಈ ಊರಿಗೂ ಕೂಡ 20 ಕೋಟಿ ಖರ್ಚು ಮಾಡಿದ್ದಾರೆ ಪಾಪ ಶಿವಳ್ಳಿ, 20 ಕೋಟಿ ಈ ಊರಿಗೆ ಖರ್ಚು ಮಾಡಿದ್ದಾರೆ. ಬಿಜೆಪಿ ಅವರು 1 ಕೋಟಿ ಖರ್ಚು ಮಾಡ ತೋರ್ಸಪ್ಪ ನೋಡೋಣ. ಅಲ್ಲಿ ಯಾರು ಇಲ್ಲಿ ಎಂಪಿ ಇದ್ದಲ್ಲ, ಯಾರ 1 ರೂಪಾಯಿ ಕೊಟ್ಟಿದ್ದಾನ ಇಲ್ಲಿಗೆ? ಹಳ್ಳಿ ಕಟ್ಟೆಗೆ 1 ರೂಪಾಯಿ ಕೊಟ್ಟಿದ್ದಾರೇನ್ರಿ? ಈ ರೋಡ್ ಎಷ್ಟು? 6 ಕೋಟಿ. ಶಿವಳ್ಳಿ ಅವ್ರು 2 ಕೋಟಿ. ಎಲ್ರಿ ಪ್ರಹ್ಲಾದ್ ಜೋಶಿ ಎಲ್ಲಿದ್ಯಪ್ಪ ನೀನು? ಪ್ರಹ್ಲಾದ್ ಜೋಶಿ ಎಲ್ಲಿದ್ಯಪ್ಪ ನೀನು? ಏನು ಕೆಲಸ ಮಾಡಿಲ್ಲ. ಎಷ್ಟು, 3 ಸಾರಿನ 2 ಸಾರಿನ 3 ಸಾರಿ ಆಯ್ತು ಏನು ಮಾಡ್ಲಿಲ್ಲ. ಮತ್ತೆ ಅವ್ರಿಗೆ ಓಟ್ ಕೊಡ್ಬೇಕು ಬಿಜೆಪಿಗೆ? ನಾನು ಹೇಳ್ತೀನಿ, ಎಲ್ಲ ಯುವಕರಲ್ಲಿ, ಎಲ್ಲ ಯಜಮಾನರುಗಳಲ್ಲಿ, ಎಲ್ಲ ಮಹಿಳೆಯರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ನಿಮಗೆ ಕೆಲಸ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ, ನಾನು ಇಲ್ಲಿ ಶಿವಳ್ಳಿ ಅಂತಕ್ಕಂಥದ್ದನ್ನ ನೀವೆಲ್ಲರೂ ಕೂಡ ತಿಳ್ಕೋಬೇಕಾಗ್ತದೆ. ಶಿವಳ್ಳಿ ಒಬ್ಬ ಪ್ರಾಮಾಣಿಕ ವ್ಯಕ್ತಿ. ನಿಮಗೆ ಒಂದು ನಿದರ್ಶನ ಹೇಳ್ತೀನಿ. ನಾನು ಲಂಡನ್ ನಲ್ಲಿದ್ದೆ, ಇಲ್ಲಿ ಯಡಿಯೂರಪ್ಪನ ಕಡೆಯವರು 5 ಕೋಟಿ ತಗೊಂಡು ಹೋಗವ್ರೆ ಅವನ ಮನೆಗೆ, ಅವರ LH ರೂಮ್ಗೆ. ಇನ್ನು ಮಂತ್ರಿ ಆಗಿರ್ಲಿಲ್ಲ ಶಿವಳ್ಳಿ, ನನಗೆ ಫೋನ್ ಮಾಡಿದ್ರೆ ಶಿವಳ್ಳಿ ಸಾರ್ ಈ ತರ ಬಂದವ್ರೆ 5 ಕೋಟಿ ತಕೊಬಂದು ಏನ್ ಮಾಡ್ಲಿ ಇವ್ರನ್ನ ಹಿಡಿಸ್ಬಿಡ್ಲಾ ಅಂತ. ನಾನು ಹೇಳಿದೆ ಕ್ಯಾಕರ್ಸಿಂಗ್ ಒಕ್ಕು ಕಳಿಸಪ್ಪ ಅವ್ರಿಗೆ ಅಂತ ಹೇಳಿದೆ. ಆಮೇಲೆ
ಹಂಗೆ ಮುಖಕ್ಕೆ ಉಗ್ದು ಕಳಿಸಿದ್ದಾರೆ ಅವ್ರನ್ನ. 5 ಕೋಟಿ ತಗೊಂಡೋಗ್ಬಿಟ್ಟಿದ್ರು, 25 ಕೋಟಿ ಆಫರ್ ಶಿವಳ್ಳಿಗೆ. ಪಾಪ ನನಗೆ ಅಲ್ಲಿಂದೇ ಎಲ್ಲೆತ್ತಲಿಲ್ಲದೆ ನನಗೆ ಲಂಡನ್ಗೆ ಫೋನ್ ಮಾಡ್ದ ಶಿವಳ್ಳಿ. ಅಪ್ರಮಾಣಕ್ಕೆ ತಗತಾ ಇರ್ಲಿಲ್ವಾ? ಏನಾದ್ರು ಆಸ್ತಿ ಮಾಡಿದ್ದಾನ ಶಿವಳ್ಳಿ? 3 ಸಾರಿ MLA ಆಗಿದ್ದಾರೆ, ಈಗ ಪಾಪ ಮಂತ್ರಿ ಮಾಡಿದ್ದು, ಇನ್ನು 3 ತಿಂಗಳಾಗಿರ್ಲಿಲ್ಲ ಕಾಲವಾಗ್ಬಿಟ್ರು. ಪಾಪ ಇರ್ಬೇಕಾಗಿತ್ತು. ಅವರು ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೋಸ್ಕರ, ಜನರ ಕೆಲಸ ಮಾಡ್ಲಿಕ್ಕೋಸ್ಕರ ತನ್ನ ಆರೋಗ್ಯನೂ ಕೂಡ ಲೆಕ್ಕಿಸ್ಲಿಲ್ಲ. ಅವನ ಆರೋಗ್ಯನೂ ಲೆಕ್ಕಿಸ್ಲಿಲ್ಲ. ಅವ್ರ ಸಾಯದ 2 ದಿನ ಅಂತ ನಮ್ಮ ಮನೆ ಬಂದಿದ್ರು. ಏ ಮೊದ್ಲು ಆರೋಗ್ಯ ನೋಡ್ಕೊಳ್ಳಿ, ಆಮೇಲೆ ಬೇರೆದ ಅವೆಲ್ಲ ನೋಡೋಣ ಅಂತ ಹೇಳಿದೆ. ಪುಣ್ಯಾತ್ಮ ಆರೋಗ್ಯ ಲೆಕ್ಕಿಸ್ಲೇ ಇಲ್ಲ. ಆಸ್ಪತ್ರೆಗೆ ತಕ್ಷಣ ಹೋಗಿದ್ರೆ ಉಳ್ಕತಾ ಇದ್ದ ಅವನು. ಇವತ್ತು ನಮ್ನೆಲ್ಲ ಅಗಲಿದ್ದಾನೆ, ಬಹಳ ನೋವಾಗ್ತಾ ಇದೆ. ರಾಜಕೀಯದಲ್ಲಿ ಇಂಥ ವ್ಯಕ್ತಿಗಳು ಸಿಕ್ಕದು ಬಹಳ ಕಷ್ಟ, ಬಹಳ ವಿರಳ ಇಂಥವ್ರು ಇರೋದು. ನಾನು 40 ವರ್ಷಗಳಿಂದ ನೋಡ್ತಾ ಇದ್ದೀನಿ ಜನರ ಜೊತೆ, ಜನರಿಗೋಸ್ಕರ ಜನರ ಕಷ್ಟ ಸುಖಗಳನ್ನು ಕೇಳ್ತಾ, ಜನರ ಅಭಿವೃದ್ಧಿ ಕ್ಷೇತ್ರ ಅಭಿವೃದ್ಧಿ ಮಾಡ್ತಾ ಹೋರಾಟ ಮಾಡ್ಕೊಂಡು. ಯಾರು ಇಂಥವ್ರು? ಅಪರೂಪ, ಬಹಳ ಅಪರೂಪ ಇರೋದು. ಅದರಿಂದ ಅವ್ರ ಆತ್ಮಕ್ಕೆ ಗೌರವ ಸಿಗ್ಬೇಕ ಬೇಡ? ಶಾಂತಿ ಸಿಗ್ಬೇಕ ಬೇಡ? ಸಿಗ್ಬೇಕ ಬೇಡ? ಸಿಗ್ಬೇಕು ಅನ್ನೋದಾದ್ರೆ, ನೀವು ಅವ್ರ ಗೌರವ ತೋರಿಸ್ಬೇಕು ಅನ್ನೋದಾದ್ರೆ, ಅವ್ರ ಸ್ಥಾನಕ್ಕೆ ನಿಂತಿರ್ತಕ್ಕಂಥ ಅವರ ಧರ್ಮಪತ್ನಿ ಶ್ರೀಮತಿ ಕುಸುಮಾವತಿ ಅವರಿಗೆ ನೀವೆಲ್ಲರೂ ಕೂಡ ತಪ್ಪದೆ ಆಶೀರ್ವಾದ ಮಾಡಬೇಕು. ಮಾಡ್ತೀರಿ ಅಲ್ವಾ? ಏ ಕೆಲವರೇ ಕೈ ಎತ್ತಿರಲ್ರಿ ದಯವಿಟ್ಟು. ಎಲ್ಲ ಊರಿನವರೇ, ಎಲ್ಲ ನೀವು ಒಂದೇ ಊರಿನವರಲ್ಲ, ಬೇರೆ ಬೇರೆ ಊರಿನವರು ಬಂದಿದ್ದೀರಿ. ಇದೊಂದೇ ಅಷ್ಟೇ, ಹಳ್ಳಿಕಟ್ಟೆ ಒಂದೇ. ಎಲ್ಲ ಬಂದಿದ್ದೀರಿ ದಯಮಾಡಿ. ಎಲ್ಲ 6,000 ಎಷ್ಟು ಓಟಿದೆ? 3,600 ಓಟಿದೆ. ಎಷ್ಟು ಓಟ ಆಗ್ತದೆ ಅಷ್ಟರಲ್ಲಿ ಎಲ್ಲಾ ಓಟು ಕೂಡ ಕುಸುಮಾವತಿ ಅವರಿಗೆ ಹಾಕ್ಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ. ಆಗ್ಬೋದಾ? ಆಗ್ಬೋದಾ? ಎಲ್ರಿಗೂ ನಮಸ್ಕಾರ. ಬಿಜೆಪಿ ಬಿಟ್ಟು ಸೇರ್ತಾರೆ.